ಶಾಪಿಂಗ್ ಮಾಲ್ನಿಂದ ಬಿದ್ದು ಯುವತಿ ಸಾವನ್ನಪ್ಪಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಮಾಹಿತಿ ಲಭ್ಯವಾಗಿದೆ ಆವತ್ತು ಮುತ್ತು ಯುವತಿಯ ಪ್ರಾಣಕ್ಕೆ ಕುತ್ತು ತಂದಿರ್ತಾ ಅನ್ನುವಂತ ಪ್ರಶ್ನೆ ಅನುಮಾನ ಮೂಡಿದೆ ಶಾಪಿಂಗ್ ಮುನ್ನ ಇಬ್ರು ಕೂಡ ಮದ್ಯವನ್ನ ಸೇವಿಸಿದ್ರು ಅನ್ನುವಂತ ಶಂಕೆ ಯುವಕ ಯುವತಿ ಇಬ್ರು ಕೂಡ ಶಾಪಿಂಗ್ ಮಾಲ್ಗೆ ಬರುವುದಕ್ಕೆ ಮೊದಲು ಮದ್ಯವನ್ನ ಸೇವನೆ ಮಾಡಿದ್ದಾರೆ ಅನ್ನುವಂತ ಅನುಮಾನ ವ್ಯಕ್ತವಾಗುತ್ತಿದೆ ಶಾಪಿಂಗ್ ಮಾಲ್ನಲ್ಲಿ ಜ್ಯೂಸ್ ಅನ್ನು ತೆಗೆದುಕೊಂಡಿತ್ತು ಈ ಜೋಡಿ ಜ್ಯೂಸ್ ತಗೊಂಡು ಮಾಲ್ನ ಸ್ಟೇರ್ ಕೇಸ್ ಬಳಿ ಹೋಗಿತ್ತು ಈ ಸಂದರ್ಭದಲ್ಲಿ ಯುವತಿಗೆ ಮುತ್ತಿಡೋಕೆ ಯುವಕ ಮುಂದಾಗಿದ್ದ ಅನ್ನುವಂತ ಮಾಹಿತಿ ಆ ಸಂದರ್ಭದಲ್ಲಿ ಯುವತಿ ಕಿಟಕಿಯ ಫೈಬರ್ ಗ್ಲಾಸ್ ಗೆ ಹೊರಗೆ ನಿಂತಿದ್ದರು ಈ ವೇಳೆ ಫೈಬರ್ ಗ್ಲಾಸ್ ಕಳಚಿ ಇಬ್ರು ಕೂಡ ಕೆಳಗೆ ಬಿದ್ದಿದ್ದಾರೆ ಯುವತಿ ನೇರವಾಗಿ ಕೆಳಗೆ ಬಿದ್ದಿದ್ದರಿಂದ ಆಕೆಯ ತಲೆಗೆ ತೀವ್ರ ಪೆಟ್ಟಾಗಿ ರಕ್ತಸ್ರಾವದಿಂದ ಆಕೆ ಸಾವನ್ನಪ್ಪಿದ್ದಾಳೆ ಇನ್ನು ಲಿಯಾ ಮೇಲೆ ಅಂದ್ರೆ ಯುವತಿ ಲಿಯಾ ಮೇಲೆ ಕ್ರಿಸ್ ಬಿದ್ದಿದ್ದರಿಂದ ಆತ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಿದೆ ನಾವೀಗ ನೋಡ್ತಾ ಇರುವಂತ ಸಿಸಿಟಿವಿ ಫುಟೇಜ್ ಆ ಯಾವ ಒಂದು ಶಾಪಿಂಗ್ ಮಾಲ್ ನಲ್ಲಿ ಈ ಒಂದು ಅವಘಡ ನಡೆಯತಲ್ಲ ದುರಂತ ನಡೆಯತಲ್ಲ ಅಲ್ಲಿನ ಸಿಸಿಟಿವಿ ಫುಟೇಜ್ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತ ಆ ಯುವಕ ಹಾಗೆ ಯುವತಿ ವೈಟ್ ಶರ್ಟ್ ಹಾಗೆ ಮತ್ತೊಂದು ಬ್ಲೂ ಕಲರ್ ಜಾಕೆಟ್ ನ ಧರಿಸಿರುವಂತ ಯುವಕ ಹಾಗೆ ಮತ್ತೋರ್ವ ಆ ಯುವತಿ ವೈಟ್ ಕಲರ್ ಟಾಪ್ ಅನ್ನು ಹಾಕೊಂಡಿರುವಂತ ಯುವತಿ ಕ್ರಿಸ್ ಹಾಗೆ ಲಿಯಾ ಇಬ್ರು ಕೂಡ ಅವತ್ತು ಶಾಪಿಂಗ್ ಮಾಲ್ ಗೆ ಎಂಟ್ರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಸೆರೆಯಾಗಿರುವಂತ ಸಿಸಿಟಿವಿ ದೃಶ್ಯಾವಳಿಗಳಿವು ಅದಾದ ನಂತರದಲ್ಲಿ ಅವರು ಮಾಲ್ ನ ಸ್ಟೇರ್ ಕೇಸ್ ಬಳಿ ಇದ್ದಂತ ಕಿಟಕಿಯ ದೃಶ್ಯವನ್ನ ಮಾರ್ಕ್ ಮಾಡಿ ನಾವೇನು ತೋರಿಸ್ತಾ ಇದೀವಿ ಅಲ್ಲಿಗೆ ಬಂದು ನಿಲ್ತಾರೆ ದುರಂತಕ್ಕೆ ಕಾರಣ ಆದಂತ ಸಾಕ್ಷಿಯಾದಂತ ಕಿಟಕಿನೇ ಇದು ಜ್ಯೂಸ್ ತೆಗೆದುಕೊಂಡು ಅವರು ಮೇಲ್ಗಡೆ ಬಂದು ನಿಂತಿದ್ರು ಈ ಸಂದರ್ಭದಲ್ಲಿ ಆ ಯುವಕ ಯುವತಿಗೆ ಮುತ್ತಕೊಳ್ಳೋದಕ್ಕಿಂತ ಹೋಗ್ತಾನೆ ಆ ಸಂದರ್ಭದಲ್ಲಿ ಫೈಬರ್ ಗ್ಲಾಸ್ ಕಳಚಿ ಇಬ್ರು ಕೂಡ ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಿ ಸದ್ಯಕ್ಕೆ ಅಂದಾಜು ಮಾಡಲಾಗ್ತಾ ಇದೆ ಈ ಶಾಪಿಂಗ್ ಮಾಲ್ ಏನಿದೆ ಇಲ್ಲಿಗೆ ಬರೋದಕ್ಕೂ ಮೊದಲೇ ಕ್ರಿಸ್ ಹಾಗೆ ಲಿಯಾ ಇಬ್ರು ಕೂಡ ಮದ್ಯ ಸೇವನೆ ಮಾಡಿದ್ರು ಅನ್ನುವಂತ ಮಾತು ಕೂಡ ಕೇಳಬರ್ತಾ ಇದೆ ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾ ಹೋಗ್ತಾರೆ ಶಿವಕುಮಾರ್ ಕೊನೆ ಕ್ಷಣದ ಸಿಸಿಟಿವಿ ಫುಟೇಜ್ ಲಭ್ಯ ಆಗಿದೆ ಮತ್ತೊಂದು ಕಡೆಗೆ ಅಪಘಾತಕ್ಕೆ ಅಥವಾ ಈ ಒಂದು ದುರಂತಕ್ಕೆ ಕಾರಣ ಆದಂತ ಆ ಒಂದು ಕಿಟಕಿಯ ದೃಶ್ಯಗಳನ್ನ ಕೂಡ ನಾವು ಗಮನಿಸ್ತಾ ಇದೀವಿ ಬಟ್ ಮತ್ತು ಯಾವ ರೀತಿಯಾಗಿ ಆ ಯುವತಿಯ ಪ್ರಾಣಕ್ಕೆ ಕುತ್ತು ತಂದುಬಿಡ್ತು ಅಂತ ಹೇಳಿದ ನಾವು ವಿವರವಾಗಿ ತಿಳಿಸಬಹುದಾ ಪೊಲೀಸರು ಏನು ವಿವರಣೆಯನ್ನು ಕೊಡ್ತಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಶ್ರೀ ಲಿಯಾ ಮತ್ತೆ ಕ್ರಿಸ್ ಬಿಟರ್ ಇಬ್ರು ಕೂಡ ಬೆಂಗಳೂರಿನ ಖಾಸಗಿ ಕಾಲೇಜಿನಲ್ಲಿ ಬಿಕಾಂ ಫೋರ್ತ್ ಸೆಮಿಸ್ಟರ್ ಓದ್ತಿರ್ತಾರೆ ಕಳೆದ ಘಟನೆ ನಡೆದಂತ ದಿನ ಅಂದ್ರೆ ಮೇ 21ನೇ ತಾರೀಕು ಶನಿವಾರ ಅವತ್ತು ಕೂಡ ಕಾಲೇಜಿನಲ್ಲಿ ಫೋರ್ತ್ ಸೆಮಿಸ್ಟರ್ ಎಕ್ಸಾಮ್ ಅನ್ನ ಬರೆದು ಬಂದಿರ್ತಾರೆ ಕ್ರಿಸ್ ಮತ್ತು ಲಿಯಾ ಇಬ್ರು ಕೂಡ ಪ್ರೇಮಿಗಳು ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಕ್ತಿರುವಂತ ಜೊತೆಲಿ ಇಬ್ರು ಕೂಡ ಒಂದೇ ಕ್ಲಾಸ್ಮೇಟ್ಸ್ ಒಂದೇ ಕಾಲೇಜಿನಲ್ಲಿ ಓದ್ತಿರ್ತಾರೆ ಅವತ್ತು 12:30 ಸುಮಾರಿಗೆ ಎಕ್ಸಾಮ್ ಅನ್ನ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ ನಿನ್ನೆ ಅಂದ್ರೆ 21ನೇ ತಾರೀಕು ಏನ್ ಘಟನೆ ನಡೆಯುತ್ತೆ ಮೇ 22ನೇ ತಾರೀಕು ಗೆಳೆಯನ ಬರ್ತಡೇ ಇರುತ್ತೆ ನಾಳೆ ಹೆಂಗು ಫ್ರೆಂಡ್ ಬರ್ತ್ಡೇ ಇದೆ ಎಲ್ರಿಗೂ ನಾಳೆ ರಜಾ ಇದೆ ಭಾನುವಾರ ಆಗಿರೋದ್ರ ಹಿನ್ನೆಲೆಯಲ್ಲಿ ಇವತ್ತೇ ಬರ್ತ್ಡೇ ಪಾರ್ಟಿಯನ್ನ ಮಾಡೋಣ ಅಂತೇಳಿ ಸಂಜೆ 6 ಗಂಟೆಯಲ್ಲಿ ಬ್ರಿಗೇಡ್ ರೋಡ್ ಅಲ್ಲಿ ಪಾರ್ಟಿಗೂ ಕೂಡ ಪ್ಲಾನ್ ಅನ್ನ ಮಾಡಿರ್ತಾರೆ ಅದನ್ನಂತೆ 12:30ಕ್ಕೆ ಕಾಲೇಜ್ ಅನ್ನ ಮುಗಿಸ್ಕೊಂಡು ಕ್ರಿಸ್ ಲಿಯಾ ಮತ್ತೆ ಅವರ ಜೊತೆಲಿ ಒಟ್ಟು 5 ಜನ ಬ್ರಿಗೇಡ್ ರಸ್ತೆಗೆ ಬರುವಂತದ್ದು ಇವರು ಬರುವಂತ ಸಂದರ್ಭದಲ್ಲಿ ಅಂದ್ರೆ ಸಿಸಿಟಿವಿ ಫುಟೇಜ್ ನಲ್ಲಿ 3 ಜನ ಕಾಣಿಸ್ಕೊಡ್ತಾರೆ ಆದ್ರೆ ಕ್ರಿಸ್ ಲಿಯಾ ಜೊತೆಲಿ ಇನ್ನ 3 ಜನ ಗೆಳೆಯರಿದ್ರು ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಕ್ತಿರುವಂತದ್ದು 5 ಜನ ಕೂಡ ಬರ್ತಾರೆ MG ರೋಡ್ ನಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ಮದ್ಯವನ್ನ ಸೇವನೆ ಮಾಡಿದ್ದಾರೆ ಜೊತೆಲಿ 1 ಗಂಟೆ ಸುಮಾರಿಗೆ ಬ್ರಿಗೇಡ್ ರಸ್ತೆನಲ್ಲಿರುವಂತಹ 5th Avenue ಮಾಲ್ಗೆ ಬರ್ತಾರೆ ಕ್ರಿಸ್ ಮತ್ತೆ ಲಿಯಾ ಇಬ್ರು ಪ್ರೇಮಿಗಳಾಗಿದ್ದ ಹಿನ್ನೆಲೆಯಲ್ಲಿ ಇಬ್ಬರೇ ಸಪರೇಟ್ ಆಗಿ 3ನೇ ಫ್ಲೋರ್ ಗೆ ಹೋಗ್ತಾರೆ ಅವರು ಕೂಡ ಹೋಗುವಂತದ್ದು ಎಲ್ಲ ಕೂಡ ಕ್ರಿಸ್ ಆಗಿರ್ಬೋದು ಪೀಟರ್ ಆಗಿರ್ಬೋದು ಲಿಯಾ ಆಗಿರ್ಬೋದು ಎಲ್ಲೂ ಕೂಡ ಸ್ಟೆಪ್ಸ್ ಅನ್ನ ಬಳಸೋದಿಲ್ಲ ಮೇಲ್ಗಡೆ ಹೋಗುವಂತ ಸಂದರ್ಭದಲ್ಲಿ ಅಂದ್ರೆ ಮಾಲ್ನ 3ನೇ ಫ್ಲೋರ್ ಗೆ ಹೋಗ್ತಾರೆ 3ನೇ ಫ್ಲೋರ್ ನಲ್ಲಿ ಜ್ಯೂಸ್ ಅನ್ನ ತಗೊಳ್ತಾರೆ 3ನೇ ಫ್ಲೋರ್ ಅಲ್ಲಿ ಲಿಯಾ ಮತ್ತೆ ಪೀಟರ್ ಜ್ಯೂಸ್ ಅನ್ನ ತಗೊಂಡು ಸ್ಟೆಪ್ಸ್ ನ ಮೂಲಕವಾಗಿ ಕೆಳಗಡೆ ಬರ್ತಾರೆ ಅಂದ್ರೆ ವಿಜುವಲ್ ಅನ್ನ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅಲ್ಲಿ ಯಾವುದೇ ರೀತಿಯಾದಂತಹ ಸಿಸಿಟಿವಿ ಕೂಡ ಇಲ್ಲ ಜೊತೆಲಿ ಮಾಲ್ಗೆ ಬಂದಂತವರು ಲಿಫ್ಟ್ ನ ಮೂಲಕವಾಗಿ ಹೋಗ್ತಾರೆ ಜೊತೆಲಿ ಮಾಲ್ನ ಮೇಲ್ಗಡೆ ಫ್ಲೋರ್ ಗೆ ಹೋಗುವಂತ ಸಂದರ್ಭ ಆಗಿರ್ಬೋದು ಜೊತೆಗೆ ಕೆಳಗಡೆ ಬರುವಂತ ಸಂದರ್ಭ ಆಗಿರ್ಬೋದು ಯಾರು ಕೂಡ ಮೆಟ್ಲುಗಳನ್ನ ಬಳಸೋದಿಲ್ಲ ಲಿಯಾ ಮತ್ತೆ ಕ್ರಿಸ್ ಮೆಟ್ಲ ಮೂಲಕವಾಗಿ ಬರ್ತಾರೆ 2ನೇ ಮಹಡಿನಲ್ಲಿ ಒಂದು ಮೆಟ್ಲು ಕಿಟಕಿಯಲ್ಲಿ ಬಳಿ ಬಂದು ಲಿಯಾ ಕೂತ್ಕೊಂಡಂತ ಸಂದರ್ಭದಲ್ಲಿ ಲಿಯಾಲನ್ನ ಎಬ್ಬರಿಸ್ಲಿಕ್ಕೆ ಕ್ರಿಸ್ ಮುಂದಾಗ್ತಾನೆ ಜೊತೆಗೆ ಕ್ರಿಸ್ ಯಾವಾಗ ಕರ್ಕೊಳ್ಳಲಿಕ್ಕೆ ಬರ್ತಾನೆ ಆಗ ಲಿಯಾ ಬೇಡ ನಾನು ಇಲ್ಲೇ ಕೂತ್ಕೊಳ್ತೀನಿ ಇಲ್ಲೇ ಕೂತ್ಕೊಂಡು ಜ್ಯೂಸ್ ಕುಡಿತೀನಿ ಅಂತೇಳಿ ಲಿಯಾ ಹೇಳುವಂಥದ್ದು ಈ ವೇಳೆಯಲ್ಲಿ ಕಿಟಕಿಗೆ ಹೊರಕೊಂಡು ಕೂತ್ಕೊಂಡಿದ್ದಂಥ ಲಿಯಾಳಿಗೆ ಮುತ್ತು ಕೊಡಲಿಕ್ಕೆ ಪೀಟರ್ ಮುಂದಾಗ್ತಾನೆ ಅಂದರೆ ಲಿಯಾ ಏನು ಕಿಟಕಿಗೆ ಹೊರಕೊಂಡು ಜ್ಯೂಸನ್ನು ಕುಡಿತಿರ್ತಾಳೆ ಈ ವೇಳೆ ಕ್ರಿಸ್ ಪೀಟರ್ ಹೋಗಿ ತನ್ನ ಪ್ರಿಯತಮೆ ಲಿಯಾಳಿಗೆ ಮುತ್ತನ್ನು ಕೊಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆಕೆ ಹಿಂಭಾಗದಿಂದ ಹಿಂದಕ್ಕೆ ಬೀಳುವಂಥದ್ದು ಸುಮಾರು 45-50 ಅಡಿಗಳು ಅಷ್ಟು ಮೇಲಿಂದ ಆಕೆ ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಲಿಯಾಳ ತಲೆಗೆ ಬಲವಾದಂಥ ಪೆಟ್ಟನ್ನು ಬೀಳುತ್ತೆ ಘಟನೆಯಲ್ಲಿ ಸ್ಥಳದಲ್ಲೇ ಲಿಯಾ ಮೃತಪಡ್ತಾಳೆ ಜೊತೆಗೆ ಕ್ರಿಸ್ ಪೀಟರ್ ಕೂಡ ಆಕೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಮುಂದಾಗ್ತಾನೆ ಆದರೆ ಕೆಳಗೆ ಬೀಳುವಂಥ ಸಂದರ್ಭದಲ್ಲಿ ಲಿಯಾ ಕೆಳಗೆ ಬೀಳ್ತಾಳೆ ಕ್ರಿಸ್ ಆಕೆಯ ಮೇಲೆ ಬೀಳುವಂಥದ್ದು ಜೊತೆಗೆ ಘಟನೆಯಲ್ಲಿ ಆಕೆ
ಪೀಟರ್ ನ ಕಾಲು ಕೂಡ ಗಾಯಾಗಿದೆ ಆದರೆ ಪೊಲೀಸರು ಮೊದಲಿಗೆ ಪೀಟರ್ ನನ್ನ ವಿಚಾರಣೆ ಮಾಡಿ ಸ್ಟೇಟ್ಮೆಂಟ್ ಅನ್ನು ತಗೊಂಡಂತ ಸಂದರ್ಭದಲ್ಲಿ ಕ್ರಿಸ್ ಹೇಳುವಂತದ್ದು ನಾವಿಬ್ರು ಒಂದೇ ಕಾಲೇಜ್ ಮೇಟ್ ಕ್ಲಾಸ್ ಮೇಟ್ಸ್ ಆದರೆ ಲವರ್ಸ್ ಅಲ್ಲ ಫ್ರೆಂಡ್ ಬರ್ಡೇ ಇತ್ತು ಹೀಗಾಗಿ ಶಾಪಿಂಗ್ ಗೆ ಬಂದಿದ್ವಿ ಕಾಲು ಜಾರಿ ಕೆಳಗಡೆ ಲೇಯ ಬಿದ್ಲು ಅಂತ ಹೇಳಿ ಮೊದಲಿಗೆ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಆಮೇಲೆ ಪೊಲೀಸರು ಯಾವಾಗ ಅಸಲಿಗೆ ವಿಚಾರಣೆ ಮಾಡ್ಲಿಕ್ಕೆ ಶುರು ಆಗ್ತಾರೆ ಆಗ ಕ್ರಿಸ್ ಹೇಳುವಂತದ್ದು ನಾವಿಬ್ರು ಲವರ್ಸ್ ಅಲ್ಲಿ ಜ್ಯೂಸ್ ಕುಡಿತಿದ್ಲು ಕೆಳಗೆ ಬಿದ್ಲು ಅಂತ ಹೇಳ್ತಾರೆ ಕಡೆದಾಗಿ ಪೊಲೀಸರು ತಮ್ಮದೇ ಸ್ಟೈಲ್ ನಲ್ಲಿ ವಿಚಾರಣೆ ಮಾಡ್ಲಿಕ್ಕೆ ಮುಂದಾದಾಗ ಅಂದ್ರೆ ಯಾವಾಗ ಲೀಯಾಳ ಕುಟುಂಬಸ್ಥರು ಬಂದು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಮಗಳ ಸಾವಿನ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿ ದೂರನ್ನ ಕೊಡ್ತಾರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಆರ್ಪಿಸಿ 174 ಸಿ ಅಡಿಯಲ್ಲಿ ಯುಡಿಆರ್ ಕೇಸ್ ಕೂಡ ದಾಖಲಾಗುತ್ತೆ ಅಂದ್ರೆ ಆಕಸ್ಮಿಕ ಸಾವು ಅಂತ ಹೇಳಿ ಮೊದಲಿಗೆ ಕಬ್ಬನ್ ಪಾರ್ಕ್ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರೆ ಜೊತೆಗೆ ಲಿಯಾ ಮತ್ತು ಕೃಷ್ಣ ಜೊತೆಯಲ್ಲಿ ಏನು ಶಾಪಿಂಗ್ ಕಾಂಪ್ಲೆಕ್ಸ್ ಗೆ ಬಂದಿರ್ತಾರೆ ಗೆಳೆಯರು ಅವರಿಂದ ಸ್ಟೇಟ್ಮೆಂಟ್ ತಗೊಳ್ಳುವಂತ ಸಂದರ್ಭದಲ್ಲಿ ಕ್ರಿಸ್ ಪೀಟರ್ ಹೋಗಿ ಲಿಯಾಳಿಗೆ ಮುತ್ಕೊಳ್ಳಿಕ್ಕೆ ಮುಂದಾಗ್ತಾನೆ ಆಗ ಲಿಯಾ ಹಿಂದಕ್ಕೆ ಬೀಳ್ತಾಳೆ ತದನಂತರದಲ್ಲಿ ಕ್ರಿಸ್ ಕೂಡ ಆಕೆಯನ್ನು ಕಾಪಾಡ್ಕೊಳ್ಳಿಕ್ಕೆ ಹೋಗ್ತಾನೆ ಆಗ ಆತ ಕೂಡ ಕೆಳಗಡೆ ಬೀಳ್ತಾನೆ ಅನ್ನೋ ಮಾಹಿತಿಯನ್ನ ಪೊಲೀಸರಿಗೆ ಲಿಯಾ ಮತ್ತು ಕೃಷ್ಣ ಜೊತೆಯಲ್ಲಿ ಇದ್ದಂತ ಗೆಳೆಯರು ತಿಳಿಸುವಂತದ್ದು ಕಡೆಗೆ ಪೊಲೀಸರು ತಮ್ಮದೇ ಸ್ಟೈಲ್ ನಲ್ಲಿ ಕ್ರಿಸ್ ಪೀಟರ್ ನನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಹೌದು ನಾವಿಬ್ರು ಮದ್ಯವನ್ನ ಸೇವನೆಯನ್ನ ಮಾಡಿದ್ವಿ ನಾವಿಬ್ರು ಕೂಡ ಲವರ್ಸ್ ಲಿಯಾ ಅಲ್ಲಿ ಕುತ್ಕೊಂಡು ಜ್ಯೂಸ್ ಅನ್ನು ಕುಡಿದಿದ್ಲು ಅವಳಿಗೆ ನಾನು ಮುತ್ಕೊಳ್ಳಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಚಾನಕ್ ಆಗಿ ಅವಳು ಹಿಂದೆ ಬಿದ್ಲು ಅವಳು ಕುತ್ಕೊಂಡಿದ್ದಂತ ಕಿಟಕಿಗೆ ಬೀಡಿಂಗ್ ಕೂಡ ಓಪನ್ ಆಗಿತ್ತು ಅಂದ್ರೆ ಗಾಜಿಗೆ ಅಳವಡಿಸಿರುವಂತ ಬೀಡಿಂಗ್ ಕೂಡ ಓಪನ್ ಆಗಿ ಲಿಯಾ ಹಿಂದೆ ಬೀಳ್ತಾಳೆ ಅವಳನ್ನ ಕಾಪಾಡ್ಕೊಳ್ಳಿಕ್ಕೆ ಹೋಗಿ ನಾನು ಕೂಡ ಅಲ್ಲಿಂದ ಬೀಳುವಂತ ಪರಿಸ್ಥಿತಿ ಬಂತು ಅಂತ ಹೇಳಿ ಸದ್ಯಕ್ಕೆ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು ವಿದ್ಯಶ್ರೀ ಥ್ಯಾಂಕ್ ಯು ಶಿವಕುಮಾರ್ ತಮ್ಮ ಡೀಟೇಲ್ಸ್ ಗೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣಾ